ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ ಗ್ಯಾಂಗ್ ಪೊಲೀಸರ ಸಾಕ್ಷ್ಯ ವ್ಯೂಹದಲ್ಲಿ ಬಂಧಿಯಾಗಿದೆ. ಪಟ್ಟಣಗೆರೆ ಶೆಡ್ನ ಇಬ್ಬರು ಕೆಲಸಗಾರರ ಹೇಳಿಕೆ ಪ್ರಮುಖ ಸಾಕ್ಷಿಯಾಗಿದೆ. ಪ್ರಕರಣದಲ್ಲಿ ಪವಿತ್ರಾಗೌಡ ಆಪ್ತ ಸ್ನೇಹಿತೆ ಸಮತ, ಮಾಜಿ ಕಾರ್ಪೊರೇಟರ್ ಮೋಹನ್ ರಾಜ್ಗೂ ಕೂಡ ಪೊಲೀಸರು ನೋಟಿಸ್ ಕೊಟ್ಟು ವಿಚಾರಣೆ ಕರೆದಿದ್ದಾರೆ. ದರ್ಶನ್ ಆ್ಯಂಡ್ ಗ್ಯಾಂಗ್ ಬಳಸ್ತಾ ಇದ್ದಂಥ ನಕಲಿ ಸಿಮ್ಮುಗಳ ರಹಸ್ಯವನ್ನು ಕೂಡ ಪೊಲೀಸರು ಭೇದಿಸಿದ್ದಾರೆ. ಪಟ್ಟಣಗೆರೆ ಶೆಡ್ನಲ್ಲಿ ರಾಕ್ಷಸೀಯ ಕೃತ್ಯ ಎಸಗಿದ್ದ ಗೋಮುಖ ವ್ಯಾಘ್ರಗಳ ಪೂರ್ವಾಪರ ಕರಾಳ, ದುಷ್ಕೃತ್ಯ ನಡೆಸಲು ಹಿಂದೆ ಮುಂದೆ ನೋಡದ ದುರುಳರ ಪಡೆ, ಹಂತಕರ ತಂಡಕ್ಕೆ ಪರಪ್ಪನ ಅಗ್ರಹಾರ ಜೈಲಿನ ದರ್ಶನ ಆಗಿದೆ. ದರ್ಶನ್ ಪ್ರಭಾವಿಯಾಗಿದ್ದು ಯಾವ ಕಡೆಯಿಂದಲೂ ತಪ್ಪಿಸಿಕೊಳ್ಳದಂತೆ ಪೊಲೀಸರು ಸಾಕ್ಷ್ಯಗಳ ಕೋಟೆಯನ್ನೇ ನಿರ್ಮಿಸುತ್ತಿದ್ದಾರೆ. ದರ್ಶನ್ ಗ್ಯಾಂಗ್ ವಿರುದ್ಧ ಸಾಕ್ಷ್ಯಗಳ ಚಕ್ರವ್ಯೂಹ ರಚನೆ. ಹತ್ಯೆ ಆರೋಪಿಗಳ 164 ಹೇಳಿಕೆಗಳೇ ಮೇಜರ್ ಅಸ್ತ್ರ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ ಮತ್ತು ತಂಡದ ವಿರುದ್ಧ ಪೊಲೀಸರು ಪ್ರಬಲ ಸಾಕ್ಷ್ಯ ಸಂಗ್ರಹಿಸಿದ್ದಾರೆ. ಹೇಳಿ ಕೇಳಿ ದರ್ಶನ್ ಸೆಲೆಬ್ರಿಟಿ ಜೊತೆ ಪ್ರಭಾವಿ, ಹೀಗಾಗಿ ದರ್ಶನ್ ಗ್ಯಾಂಗ್ ಭೇದಿಸಲಾಗದಂತಹ ಸಾಕ್ಷ್ಯಗಳ ಚಕ್ರವ್ಯೂಹ ರಚಿಸಿದ್ದಾರೆ. ಪಟ್ಟಣಗೆರೆ ಶೆಡ್ನಲ್ಲಿ ಕೆಲಸ ಮಾಡುತ್ತಿದ್ದ ಇಬ್ಬರು ಕೆಲಸಗಾರರು ಪ್ರಮುಖ ಸಾಕ್ಷಿಗಳಾಗಿದ್ದಾರೆ. ಈಗಾಗಲೇ ಸಾಕ್ಷಿಗಳಿಬ್ಬರನ್ನು ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿ 164 ವಿಧಿಯಡಿ ಹೇಳಿಕೆ ದಾಖಲಿಸಲಾಗಿದೆ. ನ್ಯಾಯಾಧೀಶರ ಮುಂದೆ ನೀಡಿದ ಹೇಳಿಕೆಗಳನ್ನು ಬದಲಿಸಲು ಸಾಧ್ಯವಿಲ್ಲ, ಉಲ್ಟಾ ಹೊಡೆಯಲು ಸಾಧ್ಯವಿಲ್ಲ. ಹೀಗಾಗಿ 10 ಹೆಚ್ಚು ಸಾಕ್ಷಿಗಳ ಹೇಳಿಕೆಗಳು ಪೊಲೀಸರಿಗೆ ಮೇಜರ್ ಅಸ್ತ್ರವಾದಂತಾಗಿವೆ. ಪವಿತ್ರ ಗೌಡ ಸ್ನೇಹಿತೆ ಸಮತಾಗೆ ಪೊಲೀಸರಿಂದ ನೋಟಿಸ್. ಮತ್ತೊಂದೆಡೆ ಆರೋಪಿ ಪವಿತ್ರ ಗೌಡ ಆಪ್ತ ಗೆಳತಿಯಾಗಿರೋ ಸಮತಾಳನ್ನು ಪ್ರಕರಣದಲ್ಲಿ ಸಾಕ್ಷಿ ಮಾಡಲು ಪೊಲೀಸರು ಮುಂದಾಗಿದ್ದಾರೆ. ಹೀಗಾಗಿ ಸಮತಾಗೆ ಪೊಲೀಸರು ನೋಟಿಸ್ ನೀಡಿ ವಿಚಾರಣೆಗೆ ಕರೆದಿದ್ದಾರೆ. ಪವಿತ್ರಾಗೆ ಬರ್ತಿದ್ದ ಕಾಮೆಂಟ್ಗಳಿಗೆ ರಿಪ್ಲೈ ಮಾಡ್ತಿದ್ದ ಸಮತ ಪವಿತ್ರಳ ಎಲ್ಲಾ ಕೆಲಸದಲ್ಲಿಯೂ ಸಾಥ್ ನೀಡುತ್ತಿದ್ದಳು ಎನ್ನಲಾಗಿದೆ. ಇತ್ತೀಚೆಗೆ ಜೈಲಿನಲ್ಲಿ ನಟ ದರ್ಶನ್ ಭೇಟಿಯಾಗಿಯೂ ಮಾತುಕತೆ ನಡೆಸಿದ್ದಾಳೆ. ಪ್ರಕರಣದ ಆರೋಪಿಯೊಬ್ಬನಿಗೆ ಹಣಕಾಸಿನ ನೆರವು ನೀಡಿರುವ ವಿಚಾರವು ಹೊರಬಂದಿದೆ. ಮಾಜಿ ಕಾರ್ಪೊರೇಟರ್ ಮೋಹನ್ ರಾಜ್ಗೂ ನೋಟಿಸ್. ನಟ ದರ್ಶನ್ಗೆ 40 ಹಣ ನೀಡಿದ್ದ ಮೋಹನ್ ರಾಜ್. ಇನ್ನು ಪ್ರಕರಣದಲ್ಲಿ ಬಿಬಿಎಂಪಿ ಮಾಜಿ ಉಪಮೇಯರ್ ಮೋಹನ್ ರಾಜ್ ಸೇರಿ 3 ಪೊಲೀಸರು ನೋಟಿಸ್ ನೀಡಿದ್ದಾರೆ. ಬಸವೇಶ್ವರ ನಗರ ಪೊಲೀಸ್ ಠಾಣೆಗೆ ಖುದ್ದು ಹಾಜರಾಗುವಂತೆ ಸೂಚಿಸಿದ್ದಾರೆ. ಮೋಹನ್ ರಾಜ್ನಿಂದ 40 ಹಣ ಪಡೆದ ಬಗ್ಗೆ ವಿಚಾರಣೆ ವೇಳೆ ನಟ ದರ್ಶನ್ ಬಾಯ್ಬಿಟ್ಟಿದ್ದರು. ಹೀಗಾಗಿ ಯಾವ ಕಾರಣಕ್ಕಾಗಿ ದರ್ಶನ್ಗೆ ಹಣ ನೀಡಲಾಗಿತ್ತು ಎಂಬುದನ್ನು ತಿಳಿಸಲು ನೋಟಿಸ್ ಜಾರಿ ಮಾಡಿದ್ದಾರೆ ಎನ್ನಲಾಗಿದೆ. ಅದರಂತೆ ಮೋಹನ್ ರಾಜ್ ಇವತ್ತು ಪೊಲೀಸರ ಮುಂದೆ ಹಾಜರಾಗಿ ವಿಚಾರಣೆ ಎದುರಿಸಿದ್ದಾರೆ. ಇನ್ನು ಆರೋಪಿ ಧನ್ರಾಜ್ಗೆ ಸಮತ ಹಣ ಕೊಟ್ಟಿದ್ದಳು ಎನ್ನಲಾಗಿದ್ದು ಅದೇ ದುಡ್ಡಲ್ಲಿ ಎಲೆಕ್ಟ್ರಿಕಲ್ ಮೆಗ್ಗರ್ ಖರೀದಿಸಿದ್ದ ಎನ್ನಲಾಗಿದೆ. 9 ಆರೋಪಿ ಧನ್ರಾಜ್ಗೆ ಶವ ಸಾಗಿಸಲು ಕಾರು ನೀಡಿದ್ದ ಕಾರ್ತಿಕ್ ಸದ್ಯ ಪರಾರಿಯಾಗಿದ್ದು ಆತನಿಗೂ ಪೊಲೀಸರು ನೋಟಿಸ್ ನೀಡಿದ್ದಾರೆ. ಇನ್ನು ನಿರ್ದೇಶಕ ಮಿಲನ ಪ್ರಕಾಶ್, ಪಬ್ ಕೆಲಸಗಾರ ಪವನ್, ದರ್ಶನ್ ಮನೆಯ ಕೆಲಸಗಾರರಿಗೆ ಪೊಲೀಸರಿಂದ ನೋಟಿಸ್ ನೀಡಿದ್ದು ಕೃತ್ಯದ ಬಗ್ಗೆ ಇವರಿಗೆ ಗೊತ್ತಿತ್ತು ಎಂಬ ಶಂಕೆ ಮೇಲೆ ವಿಚಾರಣೆ ನಡೆಯಲಿದೆ. ಅವ್ರು ಏನು ಪ್ರಶ್ನೆಗಳು ಕೇಳಿದ್ರು, ಆ ಕ್ಯಾಶ್ ಬಗ್ಗೆ ಏನು ಪ್ರಶ್ನೆ ಕೇಳಿದ್ರು ಅದಕ್ಕೆ ಉತ್ತರ ಕೊಟ್ಟಿದ್ದು. ನಾವು ತಗೊಂಡಿದ್ವಿ 3 ಅದು ವಾಪಸ್ ಕೊಟ್ಟಿದ್ವಿ. ಅಲ್ಲ, ನೀವು ದರ್ಶನ್ ಹತ್ರ ತಗೊಂಡಿದ್ದು ವಾಪಸ್ ಕೊಟ್ಟಿದ್ದು? ಹೌದು, ಕ್ಲೀನಾಗಿ ಕೊಟ್ಟಿದ್ದೀನಿ ಸರ್. ಡಿ ಗ್ಯಾಂಗ್ ಬಳಸುತ್ತಿದ್ದ ಸಿಮ್ ರಹಸ್ಯ ಬಯಲು. ಬೇರೊಬ್ಬರ ಹೆಸರಲ್ಲಿ ಸಿಮ್ ಖರೀದಿಸಿದ್ದ ದರ್ಶನ್. ರೇಣುಕಾಸ್ವಾಮಿ ಕೊಲೆ ಕೇಸ್ ಆರೋಪಿಗಳೆಲ್ಲರೂ ಬಳಸ್ತಾ ಇದ್ದದ್ದು ಫೇಕ್ ಸಿಮ್ ಅನ್ನುವುದು ಬೆಳಕಿಗೆ ಬಂದಿದೆ. A1 ಪವಿತ್ರಾಗೌಡ, A2 ದರ್ಶನ್, A14 ಪ್ರದೋಷ್ ಸೇರಿ ಆರೋಪಿಗಳು ಬೇರೆಯವರ ಹೆಸರಲ್ಲಿ ಸಿಮ್ ಖರೀದಿಸಿ ಬಳಸುತ್ತಿದ್ದ ವಿಚಾರಣೆ ಬಯಲಾಗಿದ್ದು ಸಿಮ್ ಮಾಲೀಕರಿಗೂ ಪೊಲೀಸರು ನೋಟಿಸ್ ನೀಡಿದ್ದಾರೆ.
ಪ್ರಕಾಶ್ ನಗರದ ಹೇಮಂತ್ ಎಂಬಾತನ ಹೆಸರಲ್ಲಿ ನಟ ದರ್ಶನ್ ಸಿಮ್ ಖರೀದಿಸಿ ಬಳಸುತ್ತಿದ್ದರು ಎಂಬ ವಿಚಾರ ಬಯಲಾಗಿದೆ. ನರಸಿಂಹಲು ಹೆಸರಲ್ಲಿ ಎ2 ಪವಿತ್ರಗೌಡ ಸಿಮ್ ಯೂಸ್ ಮಾಡುತ್ತಿದ್ದಳು. ಇವರ ಜೊತೆಗೆ ಆರೋಪಿಗಳ ಪ್ರದೋಷ್, ಕಾರ್ತಿಕ್, ನಂದೀಶ್, ನಿಖಿಲ್ ಕೂಡ ಬೇರೆಯವರ ಸಿಮ್ ಬಳಸುತ್ತಿದ್ದರು ಎನ್ನಲಾಗಿದೆ. ಬೇರೆ ಬೇರೆ ವ್ಯಕ್ತಿಗಳ ಅಡ್ರೆಸ್ ಪ್ರೂಫ್ ಕೊಟ್ಟು ಸಿಮ್ ಖರೀದಿಸಿದ್ದರು ಎನ್ನಲಾಗಿದೆ. ಸಿಮ್ನ ಎಲ್ಲಾ ಒರಿಜಿನಲ್ ಮಾಲೀಕರಿಗೆ ಪೊಲೀಸರು ನೋಟಿಸ್ ನೀಡಿದ್ದು ಸಿಮ್ ಮಾಲೀಕರನ್ನ ಸಾಕ್ಷಿ ಮಾಡಲು ಸಜ್ಜಾಗಿದ್ದಾರೆ. ಸದ್ಯ ದರ್ಶನ್, ಪವಿತ್ರ ಸೇರಿ ಎಲ್ಲ ಆರೋಪಿಗಳ ಮೊಬೈಲ್ಗಳನ್ನ ವಶಕ್ಕೆ ಪಡೆದಿದ್ದು ಹೈದರಾಬಾದ್ನ FSLಗೆ ಕಳುಹಿಸಲಾಗಿದೆ. FSL ವರದಿ ಬಂದ ಮೇಲೆ ಮತ್ತಷ್ಟು ಸತ್ಯಗಳು ಬಹಿರಂಗ ಆಗುವ ಸಾಧ್ಯತೆ ಇದೆ. ಶಿವಕುಮಾರ್ ಜೊತೆ ಸಂದೇಶ್, ಕ್ರೈಮ್ ಬ್ಯೂರೋ, ನ್ಯೂಸ್ ಫಸ್ಟ್. ನಿರ್ಭೀತಿಯಿಂದ ನಿಮ್ಮ ಪರವಾಗಿ